ಗುಲ್ಡು, ಹಲೋ, ನಮಸ್ಕಾರ ಗುರುಗಳೇ. ಏನು ಸಮಾಚಾರ? ಏನಿಲ್ಲ ಗುರುಗಳೇ, ಹಂಗ್ ಮಾತಾಡ್ಬೇಕಾಗಿತ್ತು, ಫೋನ್ ಮಾಡಿದೆ. ನನ್ನ ಹೆಸರು ರಜಾಕ್ ಅಂತ. ಹೌದನಾ? ಗುರುಗಳೇ ನೋಡಿದ್ಯನು? ನೋಡಿದೀನಿ ಗುರುಗಳೇ, ನಿಮ್ದೆಲ್ಲ ಮೂರ್ಖನ ಮಾತುಗಳು ಪುಸ್ತಕ ಎಲ್ಲ ಓದ್ಕೊಂಡಿದ್ದೀನಿ. ಯಾವಾಗಾದ್ರೂ ನೋಡಿದ್ಯಾ ಇವನ್ನ? ಹಾ ಗುರುಗಳೇ, ನಮ್ಮ ಊರಿಗೆ ಬಂದಿದ್ರಲ್ಲ ನೀವು, ಎಟ್ರಾಮಿ ಅಂತ, ಜೇವರ್ಗಿ ತಾಲೂಕು. ಅವಾಗ ನೋಡಿದ್ಯಾ ನೀನು? ಇಲ್ಲ ಗುರುಗಳೇ, ನಾನು ಈ ಕಡೆ ಡ್ಯೂಟಿ ಮೇಲಿದ್ದೆ, ನಾನು ನೋಡೋಕ್ಕಾಗಿಲ್ಲ. ಆಮೇಲೆ ನಿಮ್ ವಿಡಿಯೋಸ್ ಎಲ್ಲ ನೋಡಿದ್ನಲ್ಲ. ಏನ್ ಡ್ಯೂಟಿ ಮಾಡ್ತೀಯ ನೀನು? ಹಾಸ್ಟೆಲ್ ಅಲ್ಲಿ ಡ್ಯೂಟಿ ಇದೆ ಗುರುಗಳೇ ನಮ್ದು. ಏನ್ ನಿನಗೆ ರಜಾಕ್ ಅಂತ ಹೆಸರಿಟ್ಟಿರೋದಕ್ಕೆ ಕಾರಣ ದೇವರ ರಜಾಕನ? ಏನ್ ಗುರುಗಳೇ, ನನ್ಗೆ ಗೊತ್ತಿಲ್ಲ, ನಮ್ ತಂದೆ ತಾಯಿ ಇಟ್ಟಿದ್ದು ನನ್ನ ಅಷ್ಟೇ. ಅಲ್ಲ, ರಜಾಕರು ಅಂತಿದ್ರಲ್ಲ, ಅವ್ರು ಇದಾರ ಇನ್ನು ಅಲ್ಲಿ? ಏನದ ಗುರುಗಳೇ, ನನ್ಗೆ ಅಷ್ಟೊಂದು ಗೊತ್ತಿಲ್ಲ ಗುರುಗಳೇ ಅದ್ರ ಬಗ್ಗೆ. ಹೌದೇನೋ, ಬಂಗಾರು ತಿಳ್ಕೊಬೇಕಪ್ಪ. ದೇವ್ರ ಹೆಸರಲ್ಲೇನೋ ರಜಾಕ ಅಂದ್ರೆ? ಹಾ ಗುರುಗಳೇ, ದೇವ್ರ ಹೆಸರು ಅಂತ, ಅದೇನೋ ಅನುಯಾಯಿ ಅಂತ ಕೇಳ್ಪಟ್ಟಿದ್ದೆ. ಬಟ್ ಆ ದೇವ್ರ ಅನುಯಾಯಿ ಅಂತ ಪವಿತ್ರವಾದ ಹೆಸರನ್ನ ಈ ಹೈದರಾಬಾದ್ ನಿಜಾಮ ಹೆಸರು ಹಾಳು ಮಾಡೋ ಹಂಗ ಮಾಡ್ಬಿಟ್ಟ. ಆ ಹೆಸರು ಪವಿತ್ರ, ಅದನ್ನ ರಜಾಕರು ಅಂತ ಮಾಡ್ಬಿಟ್ಟು ಹಿಂಸೆ ಹಿಂಸೆ ಆಗೋಯ್ತಲ್ಲಪ್ಪ. ತುಂಬಾ ಖುಷಿ ಆಗ್ತದೆ ಗುರುಗಳೇ. ಹಾ ಗುರುಗಳೇ, ನನ್ನ ಹೆಸರು, ನಾನು ಹುಟ್ಟಿದ್ದು ಕನ್ನಡಿಗನಾಗಂತ ನಾನು ಅನ್ಕೋತೀನಿ. ನನ್ಗೆ ಯಾವ್ದು ಧರ್ಮ ಗೊತ್ತಿಲ್ಲ. ಧರ್ಮ ನಿಂದು ಪವಿತ್ರ ಕಡ. ಹೈದರಾಬಾದ್ ಕರ್ನಾಟಕ ಅಂತಿದ್ಯಲ್ಲ, ಅಲ್ಲಿ ರಕ್ತಮೆ ಅದಕ್ಕೆ ಕಾರಣ ಆಗೋಯ್ತು ಅವಾಗ. ಅದೇ ಹೈದರಾಬಾದ್ ನಿಜಾಮ ಒಂದು ಸೇನೆ ಕಟ್ಟದ, ಅದ್ರ ಹೆಸರು ರಜಾಕರು ಅಂತಿಟ್ಟ. ಅದ್ರ ಪರಿಣಾಮದಿಂದ ಈ ನಿನ್ನ ಹೆಸರು ಕೇಳಿದೆ ಅಷ್ಟೇ. ಇಲ್ಲ, ನಿನ್ನ ಹೆಸರು ಒರಿಜಿನಲಿ ಪವಿತ್ರ, ಅದು ಗೊತ್ತಿರ್ಲಿ ನಿನಗೆ ಅಲ್ವಾ? ಇಲ್ಲ ಗುರುಗಳೇ, ಹಂಗಲ್ಲ, ನಾನು ಮೊದಲನೇದಾಗಿ ನಾನು ಕನ್ನಡಿಗ ಅಂತ ಅನ್ಕೊಂಡೆ. ಅದು ಗೊತ್ತು ನನಗೆ. ನಿನ್ನ ಪವಿತ್ರ ಮುಸಲ್ಮಾನ ಅಂದ್ರೆ ಏನ್ ಹೇಳು? ಹಾ ಪವಿತ್ರ ಗುರುಗಳೇ. ಮುಸಲ್ಮಾನ ಅಂದ್ರೆ ಮುಸಲ್ ಇಮಾನ ಅಂತ, ಅಂದ್ರೆ ಒಳ್ಳೆಯ ಇಮಾನ್ ಇರುವವನು ಮುಸಲ್ಮಾನ ಅಂತ. ಹಾ ಗುರುಗಳೇ, ಇದು ನಿಜ. ಮತ್ತೆ ನಿನ್ನ ಭಾವದಲ್ಲೇ, ನಿನ್ನ ವ್ಯಕ್ತಿತ್ವದಲ್ಲೇ ಪವಿತ್ರತೆ ಕಾಣುತ್ತೋ, ನಿನ್ನ ಮನ್ಸೇ ಗೊತ್ತಾಗತ್ತೋ, ನಿನ್ ಮಾತಲ್ಲೇ ಗೊತ್ತಾಗತ್ತೆ, ನಿಮ್ ಸಂಯಮದಲ್ಲೇ ಗೊತ್ತಾಗತ್ತೋ. ಏನಪ್ಪಿ ಸಮಾಚಾರ? ಏನಿಲ್ಲ ಗುರುಗಳೇ, ಸುಮ್ನೆ ಹಂಗೆ ಯಾಕೋ ತುಂಬಾ ನೆನಪ. ನಾನು ದಿನಾಲು ನಿಮ್ ವಿಡಿಯೋ ನೋಡ್ತಾ ಇರ್ತೇನೆ, ನೋಡೋಣ, ನಾವು ಒಂಥರ ಕಾಲ್ ಮಾಡೋಣ ಗುರುಗಳು, ಏನಾದ್ರೂ ನಮ್ ಫೋನ್ ರಿಸೀವ್ ಮಾಡ್ಬಿಟ್ಟು ಮಾತಾಡ್ತೀವಿ. ಇಷ್ಟೆಲ್ಲ ನೋಡ್ತೀನಿ. ಇಲ್ಲ ಗುರುಗಳೇ, ನಾನು ಗುರುಗಳು ಇಲ್ಲ ಗುರುಗಳು, ನಾನು ಗುರುಗಳ ಸ್ಥಾನದಲ್ಲಿ ಇಟ್ಟಿದ್ದೀನಿ ಅಂದ್ಮೇಲೆ ಗುರುಗಳು ಇಡ್ಬೇಕು. ಓದಿತೀನಿ, ನೀನೇ ಡಿಸೈಡ್ ಮಾಡೋದೇನಾ ಅದೇನೋ ಅಂತ. ನೀನು ಏನೋ ಮಾಡ್ತೀರಿ ನೀವೆಲ್ಲ ಸೇರಿ. ಅಹೋರಾತ್ರ ಫೋನ್ ಇಟ್ಬಿಡ್ತೀನಿ, ಅಹೋರಾತ್ರ ಅಂತ ಹೇಳು. ಇಲ್ಲ ಗುರುಗಳೇ, ನನ್ನ ಅವ್ರ ಹತ್ರ ಅಂತ ಹೇಳು. ಆಗಲ್ಲ ಗುರುಗಳೇ, ನೀವ್ ಏನ್ ನನ್ ಕಾಲ್ ಮುರಿದ್ರು ಪರವಾಗಿಲ್ಲ, ನನ್ಗ ಆ ಭಾಷೆ ನಾನು ಬಳಸಕ್ ನಾನು ಇಷ್ಟ ಪಡಲ್ಲ. ಅಂದ್ರೆ ಏನದು ಅವ್ರ ಹತ್ರ ಅನ್ನೋದು ಕೆಟ್ಟ ಭಾಷೆ ನೀನು ಕತ್ತೆ? ಇಲ್ಲ, ನಾನ್ ಗುರುಗಳೇ ಅಂತ ನಾನು ಸ್ವೀಕಾರ ಮಾಡಿದೀನಿ ಅಂದ್ಮೇಲೆ ನಾನು ಅದನ್ನೇ ಕರೆಯೋದು, ನಾನು ಅದಕ್ಕಂತೂ ಅದನ್ನ ಕರೆಯೋಕ್ ನನ್ಗಾಗಲ್ಲ. ಅಯ್ಯೋ ಬಂಗಾರು, ದಯವಿಟ್ಟು ನಿನ್ ಕಾಲ್ ಮುಟ್ತೀನಿ ಗುರುಗಳೇ ಅನ್ಬೇಡ. ಗುರುಗಳೇ ಅಂತ ಅಂತ ದೊಡ್ಡ ಮಾತು ಅನ್ನಕ್ ಹೋಗ್ಬೇಡಿ. ನಾನು ಹಾಗಾದ್ರೆ ಸುಮ್ನೆ ಅವ್ರ ಹತ್ರ ಅಂತ ಹೇಳು. ಸರಿ, ಅವ್ರ ಹತ್ರ ಅವ್ರೆ ಅವರೇ ಇವರೇ ಬೇಡವಾಗ, ಅವರೇ ಕಾಯ ಕತ್ತೆ ಅವರೇ ಬೇರೆ ನೋಡ. ಇನ್ನು ಮತ್ತೆ ಬೇರೆ ಎಳಿಸ್ಬೇಕಾಗತ್ತೆ, ಕತ್ತೆ ಅನ್ನಿಸ್ಬೇಕಾಗತ್ತೆ, ಅದಕ್ಕೆ ಸುಮ್ನೆ ಅವ್ರ ಹತ್ರ ಅಂತ ಹೇಳು. ನಾವ್ ಏನ್ ಅನ್ಬೇಕಂತ ಗೊತ್ತ ಅನ್ನ, ನಿಮ್ಗೆಲ್ಲ ಕಲ್ಸೋದೆಂಗೋ, ಸಾಯುವವರೆಗೂ ತಪ್ಪು ಮಾಡದವನು ಮಾತ್ರ ಗುರು. ಅಹೋರಾತ್ರ ಸಾಯುವವರೆಗೂ ತಪ್ಪು ಮಾಡದೇ ಇದ್ರೆ ಅವಾಗ ಗುರು ಅಂತೇಳಿ. ಇವಾಗ ಮಧ್ಯದಲ್ಲಿ ಅನ್ಬೇಡ ನೀನು. ನಿಮ್ಮಲ್ಲಿರುವಂತ ಜ್ಞಾನ, ನಾನ್ ಅನ್ಸಿದ ಪ್ರಕಾರ ನೋಡ್ಬೇಕಂದ್ರೆ ಜ್ಞಾನ ಮನುಷ್ಯನ್ಗೆ ಇಂಪಾರ್ಟೆಂಟ್, ಅದಕ್ಕಿಂತ ಹೆಚ್ಚಿನ ಜ್ಞಾನ ನಿಮ್ಮಲ್ಲಿ ಇದೆ ಗುರುಗಳೇ. ಇಲ್ಲ ಚಿನ್ನ, ಹಂಗೆಲ್ಲ ಅನ್ಬೇಡಪ್ಪ. ಏಯ್, ನಿನ್ನೆ ಮೊನ್ನೆ ಇನ್ನೊಬ್ಬ ಒಬ್ಬರ ಹತ್ರ ಮಾತಾಡಿದೆ ನೋಡಿ, ಎಷ್ಟು ಜ್ಞಾನ ಇದೆ ಆ ಮನುಷ್ಯ. ಹೇಳ ಹೇಳ ಅವ್ರ ಹತ್ರ, ನಿಮ್ಮನ್ನೆಲ್ಲ ಬಿಡಿಸ್ಬೇಕು ಈ ಗುರುಗಳೇ ಗುರುಗಳೇ ಅನ್ನೋದು ಸಾಕು. ಈ ಗುರು ಅನ್ನೋ ಪವಿತ್ರತೆ ಸತ್ತ ನಂತರ ಬರೋ ಪದವಿ ಕಣ ಅದು. ಹೇಳಿ. ನನ್ ಅಹೋರಾತ್ರ ಅವ್ರೆ ಅಂತ ಅಂತೀನಿ ಗುರುಗಳೇ. ನನ್ಗೆ ಅಹೋರಾತ್ರ ಅಂತ ನಾನು ಅದು ಪದ ನನ್ಗೆ ಚಿಕ್ಕದನ್ಸ್ತಾ ಇದೆ. ಅಹೋರಾತ್ರ ಅದು ಅದು ಅಜರಾಮರ ಹೆಸರು. ಏನ್ ಓದಿದ್ಯೋ? ನಂದು ಡಿಗ್ರಿ ಕಂಪ್ಲೀಟ್ ಗುರುಗಳೇ ನಂದು. ಏನ್ ಮಾಡ್ತಾ ಇದೀಯ ಇವಾಗ? ಇವಾಗ ಹಾಸ್ಟೆಲ್ ಅಲ್ಲಿ ನಂದು ಇಲ್ಲೇ ಡ್ಯೂಟಿ ಇದೆ ಗುರುಗಳೇ, ಇಲ್ಲಿ ಬೀದರ್ ಡಿಸ್ಟಿಕ್ ಅಲ್ಲಿ. ಏನ್ ಡ್ಯೂಟಿ? ಇಲ್ಲೇ ಅಡಿಗೆ ಸಹಾಯಕ ಅಂತ ಇದೆ ಗುರುಗಳೇ. ಬಂಗಾರು, ಡಿಗ್ರಿ ಮಾಡ್ಕೊಂಡು ಅಡಿಗೆ ಸಹಾಯಕ ಆಗಿದ್ಯನೋ ಕತ್ತೆ. ಏನ್ ಮಾಡೋ ಗುರುಗಳೇ, ಮತ್ತೆ ಇವಾಗಂತೂ ಗುರುಗಳೇ ಇಂಥ ಸಮಯದಲ್ಲಿ ಆದ್ರೂ ಯಾವುದೇ ಪೋಸ್ಟ್ ಆಗ್ಲಿ ಚಿಕ್ಕದು ದೊಡ್ಡದು ಅಂತಿಲ್ಲ, ಇದ್ದಿದ್ದು ಡ್ಯೂಟಿನ ನಮ್ ಶ್ರದ್ಧೆಯಿಂದ ಮಾಡಿದ್ರೆ ಇದೇ ಡ್ಯೂಟಿಯಿಂದ ನಮ್ ಮೇಲೆ ಮಟ್ಟಕ್ಕೆ ಹೋಗ್ಬೇಕು ಅನ್ನೋ ನನ್ನ ಆಸೆ. ಎಷ್ಟು ನಿನ್ ನೋಡಿದ್ರೆ ಗೌರವ ಬರ್ತಾ ಇದೆ ರಜಾಕ. ನಿಮ್ ತಂದೆ ಹೆಸರು ನೆನಪಿ?
ನಮ್ಮ ತಂದೆ ಹೆಸರು ಬಾಬುಮಿ ಅಂತ. ಅವರೇ ಕಲ್ಸಿರ್ಬೇಕು ನಿನಗೆ ಈ ಗುಣ, ನಿಮ್ ತಂದೆ ತಾಯಿ ಕಲ್ಸಿರೋ ಗುಣ ನೀನು ನಿನಗೆ. ಅವ್ರು ಅವ್ರು ಅವ್ರ ಪುಣ್ಯನೇ ಗುರು. ಯಾಕಂದ್ರೆ ಅವರು ನಿಮ್ ತಂದೆ ತಾಯಿ ಹೊಡೆದೇ ಇಲ್ವೇನಾ? ಇಲ್ಲ ಗುರು, ಹೊಡ್ಸ್ಕೊಂಡಿದ್ದೀನಿ ನಾನು, ಎಲ್ಲಾನು ಅನುಭವಿಸಿದ್ದೀನಿ. ಯಾಕಂದ್ರೆ ಅವ್ರು ನಮ್ಗೆ ಒಳ್ಳೇದನ್ನೇ ಮಾಡಿದಾರೆ, ಕೆಟ್ಟದಂತೂ ಯಾವತ್ತು ಮಾಡಿಲ್ಲ. ಏನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೋಸ್ಕರ ಮಾಡಿದ್ದಾರೆ, ನಮ್ಗೆ ಒಳ್ಳೇದೇ ಮಾಡಿದ್ದಾರೆ. ನಮ್ಮ ತಂದೆ ತಾಯಿ ಆಶೀರ್ವಾದ. ಜಾಕ ನನ್ಗೆ 26 ಗುರು. ಮದ್ವೆ? ಮದ್ವೆ ಇನ್ನೂ ಇಲ್ಲ. ಯಾಕೋ? ಅದೇ ನೋಡ್ತಾ ಇದ್ದಾರೆ ಮನೆಯಲ್ಲಿ. ಮದ್ವೆ ಆಗಪ್ಪ. ಆಧ್ಯಾತ್ಮದಲ್ಲಿ ಆಸಕ್ತಿ ಇದೆಯೇನು ನಿನಗೆ? ಹಾ ಗುರುಗಳೇ ಇದೆ, ನಿಜವಾಗ್ಲೂ ಇದೆ. ಮತ್ತೆ ಏನು ನೀನು ಕನ್ನಡ ಅಷ್ಟು ಚಂದ ಮಾತಾಡ್ತೀಯ? ಅದು ನಮ್ಗೆ ಉತ್ತರ ಕರ್ನಾಟಕ ಅಲ್ಲ, ಇವಾಗ ನಮ್ ಗುಲ್ಬರ್ಗ ಡಿಸ್ಟಿಕ್ ಅಂದ್ರೆ ಗುಲ್ಬರ್ಗ ಲೋಕಲ್ ಅಲ್ಲಿ ಸ್ವಲ್ಪ ಉರ್ದು ಏನ್ ಜಾಸ್ತಿ ಮಾತಾಡ್ತಿರ್ಬೋದು, ಆದ್ರೆ ನಾವು ಆ ಭಾಗದಲ್ಲಿ ಬರ್ತೀನಿ ಗುರು. ಸ್ವಲ್ಪ ಅಂದ್ರೆ ಅಲ್ಲಿ ಎಲ್ಲ ನಮ್ಮ ಹಳ್ಳಿಯಲ್ಲಿ, ನಮ್ಮ ಮನೆಯಲ್ಲಿ ನಾವು ಕನ್ನಡನೇ ಮಾತಾಡೋದು. ಹೌದು. ನಿಮ್ಮೂರಲ್ಲಿ ಆ ಯಡ್ರಾಮಿ ಅಂದ್ರೆ ಇಷ್ಟನೇನು ನಿನಗೆ? ನಂಗ್ ತುಂಬಾ ಇಷ್ಟ, ನಾನು ಹುಟ್ಟಿರೋದು, ನನ್ನ ಹೆಮ್ಮೆ ಇದೆ ನಮ್ಮ ಊರಲ್ಲಿ. ಏನದು ಯಡ್ರಾಮಿಯಲ್ಲಿ ಏನ್ ಅರ್ಥ ಹೇಳಿ, ಯಡ್ರಾಮಿ ಅಂದ್ರೆ ಏನ್ ಹೇಳಿ? ಅದು ಏನೋ ಮೊದಲನೇದಾಗಿ ಏಳು ರಾಮ ಅಂತ ಕರಿತಿದ್ರಂತೆ. ಅಂದ್ರೆ ರಾಮ 14 ವರ್ಷ ವನವಾಸಕ್ಕೆ ಬಂದಾಗ ಅವರು ನಮ್ಮೂರಲ್ಲಿ ಅಲ್ಲಿ ರಾಮ ತೀರ್ಥ ಅಂತ ಇದೆ, ಅಲ್ಲಿ ಅವರು ವಿಶ್ರಾಂತಿ ಮಾಡುವಾಗ ಅಲ್ಲಿ ಲಕ್ಷ್ಮಣ ಬಂದ್ಬಿಟ್ಟು ಏಳು ರಾಮ ಅಂದಾಗ ಆ ಹೆಸರು ಬಂತಂತ ಪ್ರತೀತಿ ಇದೆ ನನ್ಗೆ. ಅಷ್ಟು ಅಲ್ಲಿ ಹೋಗಿ ಓದ್ಕೊಳಕ್ ಕೂತ್ಕೊಳಕ್ ಎಷ್ಟು ಚೆನ್ನಾಗಿದೆ ಅಲ್ಲ ಏನದು ಅದು ರಾಮ ತೀರ್ಥ. ಹಾ ಗುರುಗಳು, ಆಡ್ಕೊಂಡಿದ್ದೀರಲ್ಲ, ಆಡಿದಿರಲ್ಲ ನೀವು? ಹಾ ಗುರುಗಳು, ಅಲ್ಲೇ ಎಲ್ಲ ಆಡಿ ಬೆಳೆದಿದ್ದೆಲ್ಲ. ಇವಾಗೆಲ್ಲ ಫುಲ್ಲು, ಈಗ ಮಳೆ ಬಂದ್ಬಿಟ್ಟು ಫುಲ್ಲು ನೀರ್ ಆಗ್ಬಿಟ್ಟು ಪೂರ ನೀರ್ ತುಂಬ. ಏ ಏನು ಅದು ಅಲ್ವೋ, ಅದು ಎಂತ ಶೂಟಿಂಗ್ ಸ್ಪಾಟ್ ಕರ್ನಾಟಕದಲ್ಲಿ. ಅಲ್ಲಿ ಏನು ನಾಲ್ಕು ದಿಕ್ಕುಗಳು, ಮಧ್ಯದಲ್ಲಿ ಆ ದೇಗುಲ, ಸುತ್ತಲೂ ನಾಲ್ಕು ದಾರಿಗಳು, ಪೂರಾ ನೀರಿನ ಸರೋವರ, ಏನು ಹಾವುಗಳು ಕಣ್ಣಿಗೆ ಕಾಣತ್ತಲ್ಲಿ ಓಡಾಡ್ತಾ ಇರುತ್ತೆ, ಗೀಜಗನ ಗೂಡು, ಮತ್ತೆ ಅದ್ ಏನ್ ಸೌಂದರ್ಯ ಅನ್ನೋದು. ಯಾವ್ದಾದ್ರು ಈಜಾಡಿದ್ಯಾನ ನೀನು? ಈಜಾಡಿದೀನಿ ಗುರುಗಳೇ, ನಾನು ಚಿಕ್ಕವನಿರುವಾಗ, ನಾನು ನಿನ್ನ ಮೂವಿ ಒಂದು 12 ವರ್ಷನೂ ಇರ್ಬೋದು, ಅವಾಗಲೇ ನಾನು ಅಲ್ಲೇ ನಾನು ಈಜಾಡೋದು. ಅದೇನು ನಮ್ಮ ಕಡೆ ಈಜಾಡೋದು ಅಂತ ಇರ್ತಾರೆ, ನಾನು ಈಜಾಡೋದು ಕಲ್ತಿದ್ದು ನಾನು ಅಲ್ಲೇ. ಈಜಾಡೋದು ಇವಾಗ ಆಗಲ್ಲ ಅಲ್ಲ, ಇವಾಗೆಲ್ಲ ಯಾರು ಧೈರ್ಯನೂ ಇಲ್ಲಲ್ಲ ನೀರೊಳಗೆ ಇಳಿಯಕ್ಕೆ. ಇಲ್ಲ, ಆ ಒಳಗೆ ಇಳಿಯಲ್ಲ ಸರ್. ಇನ್ನೊಂದು ಅದರ ಪಕ್ಕದಲ್ಲೇ ಲಕ್ಷ್ಮಣ ತೀರ್ಥ ಅಂತ ಗುರುಗಳು, ಅಲ್ಲೇ ಆಡ್ತಾ ಇದಾರೆ. ಇವಾಗ ನೀರು ಬಂದಿದೆ, ಅಲ್ಲೇ ಎಲ್ಲ ಮಕ್ಕಳೆಲ್ಲ ಅಲ್ಲೇ ಆಡ್ತಾರೆ. ನಿಮ್ಮೂರು ತುಂಬಾ ಇಷ್ಟ ಆಯ್ತು. ಏ ನಿಮ್ಮೂರು ಇಷ್ಟ ಆಗಿದ್ದು ಏನ್ ಗೊತ್ತಿಲ್ಲ, ಆ ಊರಿನ ಬೀದಿ ಬೀದಿಗಳು, ಆ ಊರಿನ ಮನೆಯ ಮುಂದೆ ಇರುವ ಕುದುರೆಯ ತಲೆಗಳು ಎಷ್ಟ್ ಚೆನ್ನಾಗಿದೆ. ಅದು ಮನೆ ಮನೆ ಎರಡು ಕುದುರೆ ತಲೆ ಇರುತ್ತೆ, ನೋಡಿದ್ಯಲ್ಲ ನೀನು? ನೋಡಿದೀನಿ ಗುರುಗಳೇ. ನಮ್ಮೂರಿನ ಪರಿಚಯ ತುಂಬಾ ಚೆನ್ನಾಗಿ ಮಾಡ್ಕೊಟ್ರು ಗುರುಗಳೇ, ನನ್ಗೆ ತುಂಬಾ ಸಂತೋಷ ಆಯ್ತು. ನಮ್ಮೂರಿನ ಅಂದ್ರೆ ಅಲ್ಲಿ ನೆನೆಗುದಿಗೆ ಬಿದ್ದಿದೆ, ಅದನ್ನ ಇದು ಮಾಡೋರು ಯಾರು ಇಲ್ಲ. ಇಂಥದ್ದು ಏನಾದ್ರೂ ಮಾಡಿದ್ರೆ ಬೇರೆಯವ್ರು ಯಾರಾದ್ರೂ ಇಂಪ್ರೂವ್ ಮಾಡ್ತಾರಂತ. ನಾವು ಎಂತ ಊರು ನಿಮ್ದು ಅಲ್ಲಿ ನೋಡ, ನಿನ್ನಂತ ವ್ಯಕ್ತಿಗಳನ್ನ ಹುಟ್ಟು ಕೊಟ್ಟಿದೆ ಆ ಊರು. ನನ್ನ ಊರಲ್ಲಿ ನಾನು ಹುಟ್ಟಿದ್ರೆ ನನ್ ತುಂಬಾ ಹೆಮ್ಮೆ ಇದೆ ಗುರುಗಳೇ. ನನ್ ಮುಂದಿನ ಜನ್ಮ ಆದ್ರೆ ಹುಟ್ಟಿದ್ರು ಅಲ್ಲೇ ಹುಟ್ಟಬೇಕಂತ ನನ್ನ ಆಸೆ. ಹೌದು ಚಿನ್ನ, ಏನು ಅಂತ ಭಾವಜೀವಿ ನೀನು? ನನ್ಗೆ ಅಲ್ಲಿ ನನ್ಗೆ ನನ್ ಒಳ್ಳೆ ಸಂಸ್ಕೃತಿ, ನನ್ ಫ್ರೆಂಡ್ಸ್ ಇರೋದು ಎಲ್ಲರೂ, ನನ್ ಎಲ್ಲರೂ ಅಣತಮ್ಮದ್ರ ತರ ಇದೀವಿ ಅಲ್ಲಿ. ಯಾವುದೇ ಹಿಂದೆ ಜಾತಿ ಅಂತ ಹೊಡೆದಾಡಂಗಿಲ್ಲ, ಯಾವ್ದೇ ಧರ್ಮ ಅನ್ನಂಗಿಲ್ಲ. ಏನೇ ಮಾಡ್ಬೇಕಾದ್ರೂ ಎಲ್ಲಾ ಧರ್ಮದವ್ರು ಕೂಡ ಮಾಡ್ತಾರೆ ಅಲ್ಲಿ. ನಂಗದು ತುಂಬಾ ಇಷ್ಟ ಆಗಿದೆ. ಹೌದಪ್ಪಿ, ಹೌದಪ್ಪಿ. ಮತ್ತೆ ಅಹೋರಾತ್ರ ಎಷ್ಟು ಪುಣ್ಯ ಮಾಡಿದನೋ ನಿಮ್ಮಂತವ್ರು, ಊರು ಕಾರ್ನರ್ ಕಾರ್ನರ್ ಅಲ್ಲಿ ಕರ್ನಾಟಕದಲ್ಲಿ ಪ್ರೀತಿ ಮಾಡ್ತಿರಲಪ್ಪ, ನಿನ್ ಮುಖ ಕೂಡ ನೋಡಿಲ್ಲ. ಇಲ್ಲ, ನೀವು ಬಂದಿರೋದು ನಮ್ ಪುಣ್ಯ, ನಮ್ಮೂರಿಗೆ ಬಂದು ಹೋಗಿರೋದು. ಏನೋ ಬರ್ಸ್ಕೊಳ್ತು ದೇವ್ರು ಅಲ್ಲೇನೋ. ಹಾ ಗುರುಗಳೇ, ನಾನು ಅಲ್ಲಿ ಇರ್ಲಿಲ್ಲ ಗುರುಗಳೇ. ನಾನ್ ನಿಮ್ ಮೀಟ್ ಆಗ್ಬೇಕು, ನಾನು ಮಾತಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಆಮೇಲೆ ನನ್ಗೆ ಗೊತ್ತಾಯ್ತು ಬಂದು ಹೋಗಿದ್ದಾರೆ ಅಂತ. ರಾಮತೀರ್ಥ ಅಂತೂ ಸರ್ವಶ್ರೇಷ್ಠ. ಏ ಆ ರಾಮತೀರ್ಥದಲ್ಲಿ ಹೋದಾಗ ಅನ್ನಿಸ್ತು, ಅಯ್ಯೋ ಇಲ್ಲಿ ಬಾಲ್ಯ ಏನಾದ್ರು ಇದ್ದಿದ್ರೆ ಇಲ್ಲೇ ಬಂದು ಓದ್ಕೋತಾ ಇದ್ದೆ, ಇಲ್ಲೇ ಬಂಡೆಗಳಲ್ಲಿ ಕುತ್ಕೊಂಡು ಅಂತ ಅನ್ಕೊಂಡೆ. ಹೌದು ಗುರು. ಬಟ್ ಏನ ಅದನ್ನ ಏಳು ರಾಮಿ ಅಂತ ಇಟ್ಕೊಳ್ದೆ, ಯಡ್ರಾಮಿ ಒಂಥರ ಒಂಥರ ರಫ್ ಆಗಿದೆ ಹೆಸರು. ಅದು ಬರ್ತಾ ಬರ್ತಾ ಏನೋ ಯಡ್ರಾಮಿ ಅಂತ ಆಯ್ತು ಅಂತ ಅದು ಪ್ರತೀತಿ. ನಿಮ್ಮೂರಿಗೆ ಏನ್ ಮಾಡ್ಬೇಕು ಅಂತಿದ್ಯಾ ನೀನು? ನನ್ನೂರಿಗೆ ಏನಿಲ್ಲ, ನಾನಂತೂ ಕಲ್ತಿರೋದು ಮೊದ್ಲು ಹಳ್ಳಿ ಇತ್ತು, ಇವಾಗ ಇವಾಗ್ನು ಒಂದ್ ತಾಲೂಕ ಅಂತ, ಒಂದು ತಾಲೂಕು ಕೇಂದ್ರ ಅಂತ ಅದು ಮೊನ್ನೆ ಘೋಷಣೆ ಆಗಿದೆ. ಅದು ಆಲ್ರೆಡಿ ಘೋಷಣೆ ಆಗ್ಬಿಟ್ಟು ಇವಾಗ ಅದ್ರ ಅಭಿವೃದ್ಧಿ ಆಗ್ಬೇಕು. ನನ್ ಕೈಲಿ ಆಗ್ಲಿಲ್ಲ ಅಂದ್ರು ನಾನ್ ಏನಾದ್ರು ಮಾಡಿ ನಮ್ ತಾಲೂಕನ್ನ ನಾನು ಅಭಿವೃದ್ಧಿ ಆಗ್ಬೇಕು. ನಿನಗೊಂದು ವಿಚಾರ ಹೇಳ್ತೀನಿ, ಇವತ್ತು ಅದಕ್ಕೆ ನೀನ್ ಫೋನ್ ಮಾಡಿದ್ಯಾ ಅನ್ಸತ್ತೆ. ನೋಡೋ, ನೀನು ಇತರರಿಗೋಸ್ಕರ ಹುಟ್ಟಿದ್ಯಾ, ಪರೋಪಕಾರಕ್ಕೆ ಹುಟ್ಟಿದ್ಯಾ? ನಿನ್ನ ಹೆಸರಿಗೆ ಒಳ್ಳೆ ಹೆಸರು ತಂದ್ಕೊಡಂತ ಕೆಲಸ ಮಾಡ್ತೀಯ ನೀನು.
ಇವಾಗ ಸದ್ಯಕ್ಕೆ ನಿನಗೆ ಬಡವರ ಪಾಡೇನು ಅಂತ ಗೊತ್ತಾಗೋದಕ್ಕೆ ಬಡತನದಲ್ಲಿ ಇಟ್ಟಿದ್ದಾರೆ ದೇವರು. ಹೌದು ಕಷ್ಟ ಅಂದ್ರೆ ಏನು ಅಂತ ಗೊತ್ತಾಗೋಕೆ ಕಷ್ಟ ಮಾಡಿಸ್ತಾ ಇದ್ದಾರೆ. ನಿನ್ ಸಾಹಿತ್ಯ ಸೇವೆ ಮಾಡ್ತೀಯ, ಇನ್ ಮುಂದೆ ಸ್ವಲ್ಪ ಬರೆಯೋಕ್ ಶುರು ಮಾಡ್ತೀಯ, ನಿಮ್ಮೂರಿನ ಲೋಕಲ್ ನ್ಯೂಸ್ ವಿಚಾರದಲ್ಲಿ ಆನ್ಲೈನ್ ಅಲ್ಲಿ ಎಲ್ಲ ಬರೆಯೋಕ್ ಶುರು ಮಾಡ್ತೀಯ, ಜನಗಳ ಧನಿ ಆಗ್ತೀಯ ನೀನು, ಕಷ್ಟಗಳಿಗೆ ಧನಿ ಆಗ್ತೀಯ. ಅದಾದ ನಂತರ ನೀನು ವಿಧಾನಸೌಧಕ್ಕೆ ಹೋಗೋ ಸಂದರ್ಭ ಬರುತ್ತೆ. ಅಷ್ಟು ದೊಡ್ಡ ಇದು ಮಾತು ಬೇಡ ಗುರುಗಳೇ. ನಾನು ಇದ್ರ ಇದೇ ನನ್ಗೆ ಇಷ್ಟೇ ಸಾಕು. ನನ್ನ ಊರಿನ ಜನ ಉದ್ಧಾರ ಆಗ್ಬೇಕು, ನನ್ನ ಊರು ಇಂಪ್ರೂವ್ ಇಲ್ಲ ಆಗ್ಬೇಕು ಇಲ್ಲ, ಅಷ್ಟೇ ನನ್ನ ಆಸೆ ಇರೋದು. ನಿಮ್ಮೂರ್ಗೋಸ್ಕರನೇ ನೀನು ತುಂಬಾ ದೊಡ್ಡ ವ್ಯಕ್ತಿ ಆಗ್ತೀಯ, ನೀನು ಚೆನ್ನಾಗಿ ಮೇಲ್ ಬರ್ತೀಯ, ನಿನ್ನ ಒಳ್ಳೆತನ ಇದೆಯಲ್ಲ ಅದೇ ನಿನ್ನನ್ನು ಮೇಲಕ್ಕೆ ತರುತ್ತೆ, ಚೆನ್ನಾಗಿರಪ್ಪ ನೀನು. ಹಾ ಗುರುಗಳು, ತುಂಬಾ ನನ್ ಧನ್ಯವಾದ ಗುರುಗಳೇ. ನನ್ ನನ್ ಜೀವನ ಪಾವನ ಆಗುತ್ತೆ, ಏಯ್ ಗುರುಗಳ ಆಶೀರ್ವಾದ ಸಿಕ್ತು ನನಗೆ. ಮತ್ತೆ ಗುರುಗಳೇ ಅಂತ ಪ್ರಾಣ, ನೀನು ಒಳ್ಳೇದ್ ಮಾಡಿದ್ನಾ, ಇವಾಗ ನೀನ್ ನನ್ಗೆ ಇಲ್ಲ ಕೆಟ್ಟದ್ ಮಾಡ್ತೀಯ, ಗುರುಗಳೇ ಗುರುಗಳೇ ಅಂತ ಹೇಳಿ, ಅಹೋರಾತ್ರ ಅಂತ ಹೇಳು, ಅವನೊಬ್ಬ ಇದ್ದ ಹೋದ ಅನ್ನಿಸ್ಕೋಬೇಕಷ್ಟೇ. ಇಲ್ಲ ಸರ್, ಅಹೋರಾತ್ರ ಯಾವಾಗ್ಲೂ ಅಜರಾಮರ, ಹೋಗಂಗಿಲ್ಲ. ಇಲ್ಲ ಮಾತಾಡ್ಬಿಡುವ, ಅಜರಾಮರ ಅವ್ರು ಯಾವತ್ತೂ ಎಷ್ಟೋ ಜೀವಗಳಿಗೆ ಅವರೊಂದು ಏನಂತಾರ. ಓಕೆ, ನೀನ್ ಇರೋ ಜಾಗದಲ್ಲಿ ವೃಕ್ಷರಕ್ಷ ಮಾಡ್ತೀಯನಾ? ಮಾಡ್ತೀನಿ ಗುರುಗಳೇ, ನಾನು ಇಲ್ಲಿ ಹಾಸ್ಟೆಲ್ ಬಂದ ಮೇಲೇನೆ ನಾನು ಹಾಸ್ಟೆಲ್ ಅಲ್ಲಿ ಗಾರ್ಡನ್ ಎಲ್ಲ ನಿರ್ಮಾಣ ಮಾಡಿದ್ದೀನಿ. ವೆರಿ ಗುಡ್ ಬಂಗಾರ್. ಹಾ ಗುರುಗಳೇ, ನಮ್ಮ ಕೈ ಮೇಲೆ ಎಲ್ಲ ತೆಂಗಿನ ಮರ ಆಗಿರ್ಬೋದು, ಬೇರೆ ಬೇರೆ ತರ ಗಿಡಗಳು ಆಗಿರ್ಬೋದು, ಈಗ ರೀಸೆಂಟ್ ಆಗಿ ಒಂದು 22 ಗಿಡಗಳು ಮರಗಳನ್ನ ತಂದ್ಬಿಟ್ಟು ನಮ್ಮ ಹಾಸ್ಟೆಲ್ ಅಲ್ಲಿ ತುಂಬಾ ಪ್ಲೇಸ್ ಇದೆ, ಅಲ್ಲೆಲ್ಲ ಹಚ್ಚಿದೀವಿ. ಹಾಕು ಬಂಗಾರ, ಅದನ್ನೆಲ್ಲ ಫೋಟೋ ಸಾಕು ನೀನು. ಹಾ ಗುರುಗಳೇ, ಹಾಕ್ತೀನಿ ಗುರುಗಳೇ. ನಿನ್ ಕಾವ್ಯನಾಮ ಒಂದು ಇಡ್ಬೇಕಲ್ವ, ಏನ್ ಮಾಡುದು? ಇಡೀ ಗುರುಗಳೇ, ನನ್ನ ಸ್ವೀಕರಿಸ್ತೀನಿ, ನನ್ನ ಪುಣ್ಯ ಅದು. ಓಕೆ, ಒಳ್ಳೆ ಕಾವ್ಯನಾಮ ಶುರು ಮಾಡೋಣ ನಿಂದು. ಹಾ ಗುರುಗಳೇ, ಏನಿಡೋಣ ನಿನ್ನ ಹೆಸರು? ನಿನ್ ಕಾವ್ಯ ಬರಿಬೇಕು, ಇನ್ಮೇಲೆ ಚೆನ್ನಾಗಿ ಬರಿಬೇಕು ನೀನು. ಹಾ ಗುರುಗಳೇ, ಬರೀತೀನಿ, ನಿಮ್ಮ ಆಶೀರ್ವಾದ ಇದ್ರೆ ನಾನು ಖಂಡಿತಾನು ಬರ್ತೀನಿ. ಹೇಳು ನಿನ್ಗೆ ಏನ್ ಬೇಕು ಅಂತ, ನಿನ್ನ ಪೂರ್ವಜರ ಹೆಸರು ಹೇಳು. ನನ್ನ ಪೂರ್ವಜರ ಹೆಸರು ನನ್ಗೆ ಅನ್ಸಿ ಮಟ್ಟಿಗೆ ನನ್ಗೆ ಅಷ್ಟೊಂದು ಗೊತ್ತಿಲ್ಲ ಗುರುಗಳು. ನನ್ಗೆ ಗೊತ್ತಿಲ್ವೇನಾ, ನಿಮ್ ತಂದೆ ಹೆಸರೇನು? ಬಾಬಾ ಸಾಹೇಬ್. ನಮ್ಮ ತಂದೆ ಬಾಬುಮಿ ಅಂತ, ಸಹರಾಬಿ ಅಂತ. ಸಹ ಸಹರಾಬಿ. ಸಹರಾಬಿ ಏನು ಹಂಗಂದ್ರೆ, ಸಹರಾಬಿ ಅಂದ್ರೆ ಗೊತ್ತಿಲ್ಲ ಗುರುಗಳು ನನ್ಗೆ ಅಷ್ಟೊಂದು. ನಿನ್ನ ಇಷ್ಟ ದೇವರು ಯಾರು? ನನ್ನ ಇಷ್ಟ ದೇವರು ಅಲ್ಲ ಅಲ್ಲ ಅನ್ಬಿಟ್ರೆ ನನ್ನ ಮನೆ ದೇವರು ಅಂತ ಇದೆ ಇಲ್ಲಿ, ಲಾಡ್ಲಿ ಮಿಶಾಕ್ ಅಂತ, ಅದನ್ನ ನಾನು ನಂಬ್ತೀನಿ. ಏನ್ ಓದ್ಕೊಂಡಿದ್ಯಾ ನೀನು? ನನ್ನ ಡಿಗ್ರಿ ಕಂಪ್ಲೀಟ್ ಗುರುಗಳೇ ನಂದು. ಹಂಗಲ್ವೋ, ಆಧ್ಯಾತ್ಮದಲ್ಲಿ? ಆಧ್ಯಾತ್ಮದಲ್ಲಿ ಅಂದ್ರೆ ನಾನು ನಿಮ್ ಪುಸ್ತಕ ಮಾತ್ರ ಇವಾಗ ಓದ್ತಾ ಇರೋದು, ನಿಮ್ಮ ಪುಸ್ತಕ ಮೂರ್ಖನ ಮಾತುಗಳು, ತೃಣ ಮಾತ್ರ, ತಿರುಳು. ಬೇರೆ ಓದ್ಕೋಬೇಕಲ್ಲಪ್ಪ. ಇಲ್ಲ ನನ್ಗೆ ಹಿಡ್ಸಿದ್ದು ಅದನ್ನೇಲ್ವಾ, ನನ್ಗೆ ಪಾಠ ಅದ್ರಲ್ಲಿ ಏನಾದ್ರೂ ನನ್ನ ನಾಲೆಜ್ ಸ್ವಲ್ಪನಾದ್ರೂ ನಾನು ತಿಳ್ಕೊಂಡಿದ್ದೇನಂದ್ರೆ ಅದರಿಂದಾನೆ. ನೀನು ಈ ನಿಮ್ದು ಪಂಚತತ್ವ ಇದೆಯಲ್ಲ, ಏನು ಪಂಚತತ್ವಗಳು ಹೇಳು ನಿಮ್ದು? ರೋಜಾ, ಜಕಾತ್. ರೋಜಾ, ಜಕಾತ್, ಫಿತ್ರ್. ಫಿತ್ರ್, ನಮಾಜ್, ಹಜ್ ಅಲ್ವಾ? ಇದನ್ನ ಏನಂತಾರೆ ನಿಮ್ಮಲ್ಲಿ ಅಂದ್ರೆ, ಜೀವ ಮನುಷ್ಯ ಹುಟ್ಟಿದ ಮೇಲೆ ಅದನ್ನ ಅಲ್ವೋ, ಈ ಐದು ತತ್ವಗಳನ್ನ ಏನಂತೀರಿ ನೀವು? ಐದು ತತ್ವಗಳನ್ನ, ರೋಜಾ, ನಮಾಜ್, ಜಕಾತ್, ಫಿತ್ರ್. ಹಾ ಗುರು. ಹಜ್. ಹಾ ಗುರು. ರೋಜಾ, ನಮಾಜ್, ಜಕಾತ್, ಫಿತ್ರ್, ಹಜ್, ಈ ಐದನ್ನು ಏನಂತಾರೆ? ಏನನ್ನ ನೆನಪಾಗ್ತಾರೆ ಅಲ್ವೋ ಆತ. ಯಾಕೋ ಏನು ಓದ್ಕೊಂಡಿಲ್ಲ ನೀನು? ನಾನು ಅದನ್ನು ಓದಿದ್ದೀನಿ ಗುರುಗಳೇ, ನನ್ನ ಧರ್ಮದ ಬಗ್ಗೆ ನನ್ಗೆ ಹೆಮ್ಮೆ ಇದೆ, ಓದಿದ್ದೀನಿ. ಆದ್ರೆ ನಾನು ಬೆಳೆದಿರೋ ವಾತಾವರಣ ಹೆಂಗಿದೆ ಅಂದ್ರೆ, ನನ್ಗೆ ಪೂರ್ತಿಯಾಗಿ ನಾನು ಕನ್ನಡಮಯ ಆಗ್ಬಿಟ್ಟಿದ್ದೀನಿ. ಅಂದ್ರೆ ನನ್ನ ಧರ್ಮ ಬಿಟ್ಕೊಟ್ಟಿಲ್ಲ, ನಾನು ನಮಾಜ್ಗೂ ಹೋಗ್ತೀನಿ ಇಲ್ಲಂತ ಇಲ್ಲ, ನಾನು ಹೋಗ್ತೀನಿ. ಆದ್ರೆ ನನ್ಗೆ ಕನ್ನಡ ಅಂದ್ರೆ ತುಂಬಾ ಅಭಿಮಾನ ನನಗೆ. ನಾನು ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದು ಕನ್ನಡದಿಂದ, ನಾಲ್ಕು ಜನ ನನ್ಗೆ ಗುರುತಿಸ್ತಾರೆ ಅಂದ್ರೆ ಕನ್ನಡದವನ್ ಅಂತ, ನನ್ಗೆ ಅದು ತುಂಬಾ ಖುಷಿ ಇದೆ. ಬರೆಯದ್ದು ಏನೇನ್ ಬರ್ದಿದ್ಯಾ ನೀನು ಇವರೆಗೂ? ನಾನ್ ಏನಿಲ್ಲ ಗುರುಗಳೇ, ನಾನು ಚಿಕ್ಕ ಪುಟ್ಟ ಏನೋ ಸುಮ್ ಸುಮ್ನೆ ಬರ್ತಾ ಇರ್ತೀವಿ, ಏನು ಬರ್ದಿಲ್ಲ ಗುರುಗಳೇ. ಬರಿತೀಯ ಇನ್ಮೇಲೆ? ಇನ್ಮೇಲೆ ನಿಮ್ಮ ಆಶೀರ್ವಾದ ನನ್ ಖಂಡಿತ ನನ್ ಮೇಲಿದೆ, ನಾನು ಬರಿತೀನಿ. ಓಕೆ ದೇವ್ರೇ, ಇವನಿಗೊಂದು ಒಳ್ಳೆ ಹೆಸರು ಕೊಡಪ್ಪ. ಹೆಸರೇನೋ ನಿನ್ಗೆ, ಏನ್ ಹೆಸರು ಇಡೋಣ?
ನಿಮ್ ತಂದೆ ಹೆಸರು ಬಾಬಾ ಮಿಯಾನ? ಹಾ, ಬಾಬು ಮಿಯಾ ಅಂತ. ಬಾಬು ಮಿಯಾ ಅಂದ್ರೆ ಏನು ಅರ್ಥ? ಮಿಯಾ ಅಂದ್ರೆ ಏನು ನಂಗೆ ಅಷ್ಟೊಂದು ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಓಕೆ. ಏ ಸಹರಾ ತನಯ್ಯ ಅಂತ ಇಡೋಣ ನಿನ್ಗೆ ಹೆಸರು. ಹಾ ಗುರುಗಳೆ, ನನ್ಗೆ ತುಂಬಾ ಖುಷಿ ಆಯ್ತು. ನಿಮ್ ತಾಯಿ ಹೆಸರು ಸಹರಾ, ನೀನು ಆಕೆಯ ಮಗ, ಕನ್ನಡ ಅಂದ್ರೆ ಇಷ್ಟಪಡ್ತೀಯ, ಅದಕ್ಕೆ ಕನ್ನಡದಲ್ಲಿ ಇಟ್ಟಿದ್ದೀನಿ. ಹಾ ಗುರುಗಳೆ. ಇರ್ಲಿನಾ? ಹಾ ಇರ್ಲಿ ಗುರುಗಳೆ, ನನ್ ನನ್ ಪುಣ್ಯ ಅದು. ಸಹರಾ ತನಯ್ಯ ಅನ್ನೋ ಹೆಸರಲ್ಲಿ ಇನ್ಮೇಲೆ ಬರೆಯೋಕ್ ಶುರು ಮಾಡು. ಎಲ್ಲ ಗಿಡ ಮರವನ ರಕ್ಷಣೆ, ಪ್ರಾಣಿ ಪಕ್ಷಿಗಳ ರಕ್ಷಣೆ, ಪರಿಸರದ ರಕ್ಷಣೆ, ಮತ್ತೆ ಯಡ್ರಾಮಿಯ ಸುತ್ತಮುತ್ತಲ ತಾಲೂಕಿನ ಬೆಳವಣಿಗೆ, ಯಡ್ರಾಮಿಯಲ್ಲಿ ಆಗಿರೋ ಅನ್ಯಾಯಗಳ ಬಗ್ಗೆ ಬರಿ, ಯಡ್ರಾಮಿಯಲ್ಲಿ ನಡೆದ ಕತೆಗಳ ಬಗ್ಗೆ ಬರಿ. ಇನ್ಮೇಲೆ ನಿನ್ನ ಹಿಸ್ಟ್ರಿ ಓದ್ಕೋ. ಯಡ್ರಾಮಿಲಿ ಏನೇನ್ ಕತೆ ನಡೀತು, ಯಡ್ರಾಮಿ ರಾಮತೀರ್ಥ ಅಂದ್ರೇನು, ಅದು ಹಿಂದೂ ಮುಸ್ಲಿಂ ಶೈಲಿಯಲ್ಲಿ ಯಾಕಿದೆ ಆ ಮಂಟಪ, ಆ ಗೋಪುರ, ಅದನ್ನೆಲ್ಲ ಹಿಸ್ಟ್ರಿ ಹೊರತೆಗೆದು ನೀಟಾಗಿ ಎಲ್ಲ ಒಟ್ಟಿಗೆ ಹೆಂಗ್ ಬಾಳ್ತಿರ್ ನೀವು, ಯಡ್ರಾಮಿಯಲ್ಲಿ ಬಾಂಧವ್ಯ ಹೆಂಗಿದೆ, ಯಡ್ರಾಮಿಯ ಜನಾಂಗ ಹೆಂಗೆ, ಯಡ್ರಾಮಿಯ ಹಳೆ ಹಳೆ ಮನೆ ಮನೆ ಮನೆಗೊಂದು ಕತೆ ಇದೆ ಅಲ್ಲಿ. ಅಲ್ಲಿ ಹೋಗ್ಬಿಟ್ಟು ನಿಮ್ ಮನೆ ಕತೆ ಹೇಳಿ, ನಿಮ್ ಪೂರ್ವಜರು ಹೆಂಗ್ ಬದುಕಿದ್ರು, ಒಬ್ಬೊಬ್ರು ವೀರರಾಗಿ ಬದುಕಿದ್ರು, ಹೈದರಾಬಾದ್ ಕರ್ನಾಟಕದ ಯುದ್ಧದ ಬಗ್ಗೆ. ನಿಮ್ಮೂರಲ್ಲಿ ಒಬ್ಬ ಮಹಾ ಸಾಹಸಿ ಇದ್ರು, MLA MP ಆಗಿದ್ರು ಅವರು. ಆ ಟೈಮಲ್ಲಿ ತುಂಬಾ ಸ್ವಾತಂತ್ರ್ಯ ಹೋರಾಟ ಮಾಡಿದ ವ್ಯಕ್ತಿ. ಅವ್ರ ಬಗ್ಗೆ ಬರೀ, ಕರ್ನಾಟಕದಲ್ಲೇ ವೀರ ಹುಲಿ ಅನ್ನಿಸ್ಕೊಂಡ ವ್ಯಕ್ತಿ, ಅವ್ರ ಬಗ್ಗೆ ಬರೀ. ನಿಮ್ಮ ನಿಮ್ಮವರು ಹೇಗೆ ಸಹಾಯ ಮಾಡಿದ್ರು ಹೈದರಾಬಾದ್ ಹಾವಳಿ ಟೈಮಲ್ಲಿ, ನೀವು ಒಟ್ಟಿಗೆ ಹೆಂಗೆ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಬದುಕಿದ್ರಿ, ಇದನ್ನೆಲ್ಲ ಕತೆಗಳು ಮಾಡಿ ಬರೀ. ಬರೀತಿಯಾ? ಅವಾಗಲೇ ನೀನು ಸಹರಾತನೆಯ ಅನ್ನಿಸ್ಕೊಳಕ್ ಸಾಧ್ಯ. ನಿನ್ನ ಪ್ರತಿ ಬರವಣಿಗೆಯಲ್ಲೂ ಯಾವುದೇ ಸ್ವಾರ್ಥವಿಲ್ಲದೆ ನಿಸ್ವಾರ್ಥದಿಂದ ನಿಷ್ಕಲ್ಮಶವಾಗಿ ಮಾನವ ಧರ್ಮವನ್ನ ಗೌರವಿಸುವ ಹಾಗೆ ವಿಶ್ವ ಮಾನವ ಧರ್ಮವನ್ನ ಓದ್ಕೋ. ಕುವೆಂಪು ಅವ್ರದ್ದು ಓದ್ಕೋ, DVG ಓದ್ಕೋ, ನಿಸಾರ್ ಅಹಮದ್ ಓದ್ಕೋ, ಇದನ್ನೆಲ್ಲ ಇನ್ಮೇಲೆ ಓದ್ಬೇಕು ನೀನು. 5 ವರ್ಷ ಓದೋಕೆ ಮಾಡು, ಪಾಯಿಂಟ್ಸ್ ಮಾಡ್ಕೋ ನೀನು ಏನ್ ಬರೀಬೇಕು ಅಂತ. 5 ವರ್ಷ ಆದ್ಮೇಲೆ ಕಲೆಕ್ಟೆಡ್ ಪಾಯಿಂಟ್ಸ್ ನೆಲ್ಲ ಆನ್ಲೈನ್ ಅಲ್ಲೂ ಶೇಖರಣೆ ಮಾಡಿಡು, ದಾಖಲೆ ಕೂಡ ಶೇಖರಣೆ ಮಾಡಿಟ್ಟು ಚೆನ್ನಾಗಿ ಬರೆಯೋಕ್ ಶುರು ಮಾಡು. ಸದ್ಯಕ್ಕೆ ವರ್ತಮಾನದಲ್ಲಿ ಆ ಊರಲ್ಲಿ ಆದ ಅನ್ಯಾಯಗಳನ್ನೆಲ್ಲ ಎತ್ತಿ ತೋರಿಸೋದು, ಅದನ್ನ ಸರಿಪಡಿಸೋದು, ಯಾರನ್ನು ದ್ವೇಷ ಮಾಡ್ಬಿಡ. ಓಕೆ? ಇಲ್ಲ ಇಲ್ಲ, ನನ್ನಲ್ಲಿ ನಾನು ಯಾರನ್ನು ದೋಷ ಮಾಡಲಿ, ನನ್ನ ಹತ್ರ ಯಾರು ಬರ್ತಾರೆ ಎಲ್ಲರೂ ನಾನು ಸ್ವೀಕರಿಸ್ತೀನಿ ನಾನು. ಓಕೆ, ಈ ಆಡಿಯೋನ ಹಾಕ್ಬೋದಾ? ಹಾಕಿ ಗುರುಗಳೇ, ನನ್ನ ಪುಣ್ಯ ಅದು. ಆಯ್ತು. ತುಂಬಾ ಖುಷಿ ಆಯ್ತು. ನನ್ನ ಜನ್ಮ ಏನಿತ್ತು ಪಾವನ ಆಯ್ತು ಅಂತ ನಾನು ಅನ್ಕೋತೀನಿ. ಓಕೆ ಬಂಗಾರ, ಧನ್ಯವಾದಗಳು ಗುರುಗಳೇ. ಮತ್ತೆ ಗುರುಗಳೇ ಓದಿತೀನಿ ಕತ್ತೆ. ನಮ್ ಕತ್ತೆ ಅಂದ್ರು ಎಲ್ಲ ನನ್ನ ಅದು ಎಲ್ಲ ನಮ್ಗೆ ಖುಷಿ ಕೊಡುತ್ತೆ ಗುರುಗಳೇ. ರಾಮಾಯಣ ಹೇಳಿ ಮತ್ತೆ ಕತೆ ಕೇಳ್ತೀಯ ನೀನು ಅಹೋರಾತ್ರ ಅಂತ ಹೇಳು, ಫೋನ್ ಇಡ್ತೀನಿ. ಧನ್ಯವಾದಗಳು ಅಹೋರಾತ್ರ.